ಕಾಲದಲ್ಲಿ ಭಕ್ತಿಯ ಅಭಾವ ಮೇರೆದು ಶಿಖರ ಪವಿತ್ರ ಗುರುಗ್ರಂಥ ಸಂಕೆ ತಲೆಯಾಗಿ ಬೌದ್ಧ ವಿಹಾರದಲ್ಲಿ ನಮ್ರತೆಯಿಂದ ನಮನ ಮಾಡಿ ವೀರಭದ್ರನ ಸನ್ನಿಧಿಯಲ್ಲಿ ದರ್ಶನ ಪಡೆದು ಬಿಜೆಪಿ ಚಾಣಕ್ಯ ಅಮಿತ್ ಶಾ ರಣಕಳೆ ಓದಿದರು. ಬೀದರ್ ಜಿಲ್ಲೆಯ ಮೊದಲ ದಿನದ ಪ್ರವಾಸದಲ್ಲಿ ಮುಖಂಡರಿಗೆ ಕ್ಲಾಸ್ ತೆಗೆದುಕೊಂಡರು. ರೈತ ಮತಗಳನ್ನ ಟಾರ್ಗೆಟ್ ಮಾಡಿಕೊಂಡು ದಂಡಯಾತ್ರೆ ನಡೆಸಿದರು. ಅಂದ ಹಾಗೆ ಬಿಜೆಪಿ ರಾಷ್ಟ್ರಾಧ್ಯಕ್ಷರು ಮೊದಲ ದಿನದ ಪ್ರವಾಸದಲ್ಲಿ ಏನೇನು ಮಾಡಿದರು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಬೀದರ್ನಲ್ಲಿ ಬಿಜೆಪಿ ಚಾಣಕ್ಯನ ದಂಡಯಾತ್ರೆ, ದೇಗುಲ ಗುರುದ್ವಾರಗಳಿಗೆ ಅಮಿತ್ ಶಾ ಭೇಟಿ. ನಿನ್ನೆ ರಾತ್ರಿಯ ರಾಜಕ್ಕೆ ಆಗಮಿಸಿರುವ ಬಿಜೆಪಿ ರಾಷ್ಟ್ರಾಧ್ಯಕ್ಷ ಅಮಿತ್ ಶಾ ಇವತ್ತು ಬೀದರ್ನಲ್ಲಿ ಬೀಡು ಬಿಟ್ಟಿದ್ದಾರೆ. ಗೆಸ್ಟ್ ಹೌಸ್ನಲ್ಲಿ ವಾಸ್ತವ್ಯ ಹೂಡಿದ ಅಮಿತ್ ಶಾ ಬೆಳಗ್ಗೆ ಜಿಲ್ಲಾ ಮಟ್ಟದ ಕೋರ್ ಕಮಿಟಿ ಸಭೆ ನಡೆಸಿ ಮುಖಂಡರ ಜಡಿ ಬಿಡಿಸಿದ್ದಾರೆ. ಜ್ವರಬಾಧೆಯಿಂದ ಬಳಲುತ್ತಿರುವ ಶಾ ನಿಯೋಜಿತ ನರಸಿಂಹಸ್ವಾಮಿ ದೇವಸ್ಥಾನದ ವಿಜಯ ಅಭಿಷೇಕ ರದ್ದುಗೊಳಿಸಿ ನೇರವಾಗಿ ಗುರುದ್ವಾರಕ್ಕೆ ಭೇಟಿ ನೀಡಿದ್ದಾರೆ. ಗುರುದ್ವಾರದ ಅಮೃತ ಕುಂಡದಲ್ಲಿ ಜಲಪಾನ ಮಾಡಿದ ಶಾ ದಂಪತಿ ಗುರುಗ್ರಂಥ ಸಾಹೇಬ್ ಮುಂದೆ ತಲೆಬಾಗಿ ನಮಿಸಿದ್ರು. ನಂತರ ಲಂಗರ್ನಲ್ಲಿ ಪ್ರಸಾದ ಸವಿದು ರೋಡ್ ಶೋ ಮೂಲಕ ಹುಮನಾಬಾದ್ ತಾಲೂಕಿನ ರೇಕುಳಗಿ ಬೌದ್ಧ ವಿಹಾರಕ್ಕೆ ಭೇಟಿ ನೀಡಿ ಒಂದು ಕಪ್ ಚಹಾ ಕುಡಿದು ಗುರುಗಳೊಂದಿಗೆ ಸಮಾಲೋಚನೆ ನಡೆದ ನಂತರ ಮಂಗಳಿಗೆ ಗ್ರಾಮದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ರೈತರ ಕುಟುಂಬಗಳಿಗೆ ಸಾಂತ್ವನ ಹೇಳಿದರು. ಈ ವೇಳೆಯಲ್ಲಿ ಅಭಿಮಾನಿಗಳತ್ತ ಕೈಬೀಸುತ್ತ ಕಾರ್ ಹತ್ತಿ ಹುಮನಾಬಾದ್ ಪಟ್ಟಣದ ಸುಪ್ರಸಿದ್ಧ ಶ್ರೀ ವೀರಭದ್ರೇಶ್ವರ ಸನ್ನಿಧಾನದಲ್ಲಿ ದರ್ಶನ ಪಡೆದು ಪಕ್ಕದಲ್ಲೇ ಇದ್ದ ಕಲ್ಯಾಣ ಮಂಟಪದಲ್ಲಿ ರೈತರೊಂದಿಗೆ ಸಂವಾದ ನಡೆಸಿದರು. ಈ ವೇಳೆಯಲ್ಲಿ ರೈತರ ರಾಷ್ಟ್ರೀಕೃತ ಸಾಲವನ್ನು, ವಿಮೆಯಲ್ಲಿ ಅನಗತ್ಯ ಕಿರುಕುಳ, ಬೆಂಬಲ ಬೆಲೆ ಕಾನೂನು ಹೀಗೆ ಸಾಲು ಸಾಲು ರೈತರ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ರೈತರನ್ನ ಹೊಗಳಿ ಆಡಿದ್ರು. ದೇಶದಲ್ಲಿ ಇಟ್ಟಿಗೆ ಸಂಗ್ರಹಿಸಿ ರಾಮ ಮಂದಿರ ನಿರ್ಮಾಣದ ಕಲ್ಪನೆ ಇಟ್ಕೊಂಡು ಭಾರಿ ಜನಮತ ಪಡೆದಿದ್ದ ಬಿಜೆಪಿ ಈಗ ರೈತನ ಮನೆ ಮನೆಗೆ ಹೋಗಿ ಒಂದು ಹಿಡಿ ಅಕ್ಕಿ ಸಂಗ್ರಹಿಸಿ ರೈತರ ಹಿತ ಕಾಪಾಡುವ ಶಪಥ ಮಾಡಲಿದೆ. ರೈತರ ಮತಗಳನ್ನ ತನ್ನತ್ತ ಸೆಳೆಯಲು ಬಿಜೆಪಿ ಚಾಣಕ್ಯ ಅಮಿತ್ ಶಾ ಹೊಸದೊಂದು ಅಭಿಯಾನ ನಡೆಸಲಿದ್ದಾರೆ ಎಂದು ಹೇಳಿದ್ದಾರೆ. ಧಾರ್ಮಿಕ ಕೇಂದ್ರಗಳತ್ತ ಭರ್ಜರಿ ಪ್ರವಾಸ ಮಾಡಿ ರೈತರ ಮತಗಳ ಮೇಲೆ ಕಣ್ಣಿಟ್ಟು ರೈತರ ಮನವೊಲಿಸುವ ಪ್ರಯತ್ನ ಮಾಡಿದ್ರು. ಶಾ ಪ್ರವಾಸದ ವೇಳೆ ಪತ್ನಿ ಸೋನಲ್ ಶಾ, ಸಂಘ ಪ್ರಮುಖ ಸಂತೋಷ್ ಜಿ, ಸಂಸದ ಭಗವಂತ ಕೂಪ ಸೇರಿದಂತೆ ಬಿಜೆಪಿ ಮುಖಂಡರ ತಂಡ ಬಿಜೆಪಿ ದಂಡ ನಾಯಕನ ದಂಡಯಾತ್ರೆಗೆ ಸಾಥ್ ನೀಡಿತು. ಅನಿಲ್ ಕುಮಾರ್ ದೇಶ್ಮುಖ್, ಪ್ರಜಾ ಟಿವಿ.